ಸ್ಟೂಡೆಂಟ್ಸ್ ಫಿಫ್ತ್ ಸೆಮಿಸ್ಟರ್ ಬಿಕಾಮ್ಗೆ ಜಿಎಸ್ಟಿ ನಲ್ಲಿ 2018 ನಲ್ಲಿ ಒಂದು ಕ್ವಶನ್ ಕೊಟ್ಟಿದ್ದಾನೆ 14 ಮಾರ್ಕ್ಸ್ಗೆ. ಇದು ಎಷ್ಟು ಸಿಂಪಲ್ ಅಂತ ಹೇಳಿದ್ರೆ ನೋಡಿ, ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ಒಂದೇ ಒಂದು ಸ್ಮಾಲ್ ಮಿಸ್ಟೇಕ್ ಆಗಿದೆ. ಈ ಪ್ರಾಬ್ಲಮ್ ನಲ್ಲಿ ಅದನ್ನ ನಾವು ಸರಿ ಮಾಡೋಣ. ಓಕೆನಾ? ಸೊ ಫಸ್ಟ್ ಏನದು ಮಿಸ್ಟೇಕ್ ಮಾಡಿದ್ವಿ, ಏನದು ಕನ್ಫ್ಯೂಸ್ ಆಗಿದ್ವಿ, ಅದನ್ನ ಈ ಪ್ರಾಬ್ಲಮ್ ನಲ್ಲಿ ಕ್ಲಿಯರ್ ಮಾಡೋಣ. ಓಕೆನಾ? ಈಗ ಫಸ್ಟ್ ಕ್ವಶನ್ ಓದ್ಬಿಡೋಣ. ಫ್ರಮ್ ದ ಫಾಲೋಯಿಂಗ್ ಡೀಟೇಲ್ಸ್ ಕಂಪ್ಯೂಟ್ ದ ವ್ಯಾಲ್ಯೂ ಆಫ್ ಟ್ಯಾಕ್ಸಬಲ್ ಸರ್ವಿಸಸ್ ಆಫ್ ಜಿಎಸ್ಟಿ ಪೇಬಲ್ ಫಾರ್ ದ ಮಂತ್ ಆಫ್ ಮಾರ್ಚ್ 2018. ಇಫ್ ದ ರೇಟ್ ಆಫ್ ಸಿಜಿಎಸ್ಟಿ ಈಸ್ 14% ಅಂಡ್ ಎಸ್ ಜಿ ಎಸ್ ಟಿ ಈಸ್ 14%. ಸೊ ಪರ್ಟಿಕ್ಯುಲರ್ಸ್ ಅಂಡ್ ಅಮೌಂಟ್ ಅಂತ ಹೇಳಿ ಒಂದು 12 ಓಕೆನಾ ಟ್ರಾನ್ಸಾಕ್ಷನ್ಸ್ ಕೊಟ್ಟಿದ್ದಾರೆ. ಸೊ 12 ಸರ್ವಿಸ್ ಟ್ರಾನ್ಸಾಕ್ಷನ್ಸ್ ಸರ್ವಿಸ್ ಸಪ್ಲೈಸ್ ಕೊಟ್ಟಿದ್ದಾರೆ, ಅದು ಯಾವ್ದಾವ್ದು ಟ್ಯಾಕ್ಸಬಲ್ ಅಲ್ಲ ಅನ್ನೋದನ್ನ ನೋಡೋಣ. ಓಕೆನಾ? ನೋಡಿ, ಈ ಪ್ರಾಬ್ಲಮ್ ಆದ್ಮೇಲಿಂದ ಇದರಲ್ಲೇನೆ ನಾನು ಥಿಯರಿ ಕೂಡ ಕೊಟ್ಟಿರ್ತೀನಿ. ಏನದೋ ಥಿಯರಿ ಕ್ವಶನ್ಸ್ ನ ಹಾಕಿರ್ತೀನಿ, ದಯವಿಟ್ಟು ಆ ಥಿಯರಿ ಕ್ವಶನ್ಸ್ ನ ನೋಡಿ. ಫಸ್ಟ್ ಸರ್ವಿಸ್ ರಿಲೇಟೆಡ್ ಟು ಸಪ್ಲೈ ಆಫ್ ಫಾರ್ಮ್ ಲೇಬರ್. ಫಾರ್ಮ್ ಲೇಬರ್ ಅಂದ್ರೆ ಏನು? ಅಗ್ರಿಕಲ್ಚರಲ್ ಫಾರ್ಮ್ಗೆ ಓಕೆನಾ ಒಬ್ಬ ಏಜೆಂಟ್ ಲೇಬರ್ ನ ಸಪ್ಲೈ ಮಾಡಿದ್ದಾನೆ. ಸೊ ಸಪ್ಲೈ ಮಾಡಿದಕ್ಕೆ ಅವ್ರಿಗೆ 4,50,000 ರುಪೀಸ್ ಬರ್ತಾ ಇದೆ. ಇಟ್ ಈಸ್ ಕಂಪ್ಲೀಟ್ಲಿ ಎಕ್ಸೆಂಪ್ಟೆಡ್ ಅಂತ ಹೇಳ್ತೀವಿ. ಯಾಕೆಂದ್ರೆ ಅಗ್ರಿಕಲ್ಚರ್ಗೆ ಅಂತ ಹೇಳಿ ಫಾರ್ಮ್ ಲೇಬರ್ ನ ಸಪ್ಲೈ ಮಾಡಿದ್ರೆ ಆ ಸಪ್ಲೈ ಮಾಡಿರೋ ಸರ್ವಿಸ್ಗೆ ಅವ್ನು ಏನೇ ಹಣ ತಗೊಂಡ್ರು ಕೂಡ ಅಥವಾ ಚಾರ್ಜ್ ಮಾಡಿದ್ರು ಕೂಡ ಓಕೆನಾ ಅದಕ್ಕೆ ಜಿಎಸ್ಟಿ ಬರೋದಿಲ್ಲ. ಇದು ಮೊದಲನೇ ಪಾಯಿಂಟ್, ಎಕ್ಸೆಂಪ್ಟೆಡ್ ಆಗುತ್ತೆ. ಅದಕ್ಕೆ ಸರ್ವಿಸ್ ರಿಲೇಟೆಡ್ ಟು ಸಪ್ಲೈ ಆಫ್ ಫಾರ್ಮ್ ಲೇಬರ್ ಇಸ್ ಎಕ್ಸೆಂಪ್ಟೆಡ್ ಕಂಪ್ಲೀಟ್. ಎರಡನೇ ಪಾಯಿಂಟ್, ಸರ್ವಿಸಸ್ ಪ್ರೊವೈಡೆಡ್ ಟು ಫಾರಿನ್ ಡಿಪ್ಲೊಮ್ಯಾಟಿಕ್ ಮಿಷನ್ ಅಂತ ಇದೆ. ನೋಡಿ, ಸರ್ವಿಸಸ್ ಪ್ರೊವೈಡಿಂಗ್ ಟು ಫಾರಿನ್ ಡಿಪ್ಲೊಮ್ಯಾಟಿಕ್ ಮಿಷನ್ ಅದು ಎಕ್ಸೆಂಪ್ಟೆಡ್ ಆಗುತ್ತೆ. ನೋಡಿ, ಇದ್ರ ಹಿಂದೆ 2019 2017 ಕ್ವಶನ್ ಪೇಪರ್ ಅಲ್ಲಿ ನಾವು ಟ್ಯಾಕ್ಸಬಲ್ ಅಂತ ಮಾಡಿದ್ವಿ. ದಯವಿಟ್ಟು ಇವಾಗ ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ. ಎನಿ ಸರ್ವಿಸಸ್ ಪ್ರೊವೈಡಿಂಗ್ ಟು ಫಾರಿನ್ ಡಿಪ್ಲೊಮ್ಯಾಟಿಕ್ ಮಿಷನ್ ಈಸ್ ಎಕ್ಸೆಂಪ್ಟೆಡ್ ಫ್ರಮ್ ಟ್ಯಾಕ್ಸಸ್. ಇಟ್ ಈಸ್ ಜೀರೋ ಟ್ಯಾಕ್ಸ್ ಅಥವಾ ನಿಲ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಅದನ್ನ ಎಕ್ಸೆಂಪ್ಟ್ ಮಾಡಿ. ದಯವಿಟ್ಟು ಇದೊಂದೇ ಒಂದು ಪಾಯಿಂಟ್ ನ ನಾವು ಈ ಒಂದು ಕ್ವಶನ್ ಅಲ್ಲಿ ಪ್ರೀವಿಯಸ್ ವಿಡಿಯೋ ನಲ್ಲಿ ಮಿಸ್ಟೇಕ್ ಮಾಡಿದ್ವಿ. ನೆಕ್ಸ್ಟ್ ಏರಿಯಲ್ ಅಡ್ವರ್ಟೈಸ್ಮೆಂಟ್. ಏರಿಯಲ್ ಅಡ್ವರ್ಟೈಸ್ಮೆಂಟ್ ನಾವು ಚಾರ್ಜ್ ಮಾಡಿದೀವಿ, ಸರ್ವಿಸ್ ಕೊಟ್ಟಿದೀವಿ. ಸರ್ವಿಸ್ ಕೊಟ್ಟಾಗ ಖಂಡಿತ ಏನ್ ಮಾಡ್ತೀವಿ? ಟ್ಯಾಕ್ಸ್ ಮಾಡ್ತೀವಿ. ಓಕೆನಾ? ಏರಿಯಲ್ ಅಡ್ವರ್ಟೈಸಿಂಗ್ ಅಂತ ಹೇಳಿದ್ರೇನು? ಥ್ರೂ ಏನಂತ ಹೇಳ್ತೀವಿ, ಟ್ರಾನ್ಸ್ಮಿಟಿಂಗ್ ವಾಯ್ಸ್ ಓವರ್ ರೇಡಿಯೋನಲ್ಲೋ ಅಥವಾ ಟೆಲಿವಿಷನ್ ಅಲ್ಲೋ ಏನಾದ್ರೂ ಕೊಟ್ರೆ ಅದನ್ನ ಏರಿಯಲ್ ಅಡ್ವರ್ಟೈಸ್ಮೆಂಟ್ ಅಂತ ಹೇಳ್ತೀವಿ. ಅಥವಾ ಇಂಟರ್ನೆಟ್ ನಲ್ಲೋ ಈ ತರದ ಏರಿಯಲ್ ಅಡ್ವರ್ಟೈಸ್ಮೆಂಟ್ ಅಂತ ಹೇಳ್ತೀವಿ. ಅದು ಕೂಡ ಟ್ಯಾಕ್ಸಬಲ್ ಆಗುತ್ತೆ. ಸೊ ಟೋಟಲ್ 1,80,000 ರುಪೀಸ್ ಮೇಲೆ ಓಕೆನಾ 14% ಸಿಜಿಎಸ್ಟಿ ಅಂಡ್ 14% ಎಸ್ ಟಿ ಎಸ್ ಟಿ ಟ್ಯಾಕ್ಸ್ ಮಾಡ್ತೀವಿ. ಸರ್ವಿಸ್ ಬೈ ವೇ ಆಫ್ ಪ್ರೈವೇಟ್ ಟ್ಯೂಷನ್ಸ್. ನೋಡಿ, ಪ್ರೈವೇಟ್ ಟ್ಯೂಷನ್ಸ್, ಈಗ ನೀವು ಕಾಲೇಜ್ ಹೋಗ್ತೀರಾ, ಕಾಲೇಜ್ ಫೀಸ್ ಕಟ್ತೀರಾ, ಕಾಲೇಜ್ ಫೀಸ್ ಅಲ್ಲಿ ಜಿಎಸ್ಟಿ ಕಲೆಕ್ಟ್ ಮಾಡ್ಕೊಳ್ತಾರಾ ನೀವು ಕಾಲೇಜ್ ನೋಡೋದ್ರೆ? ಖಂಡಿತ ಇಲ್ಲ. ಓಕೆ, ಎನಿ ಎಜುಕೇಶನಲ್ ಸರ್ವಿಸಸ್ ಪ್ರೊವೈಡೆಡ್ ಬೈ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಈಸ್ ನಾಟ್ ಟ್ಯಾಕ್ಸಬಲ್ ಅಂಡರ್ ಜಿಎಸ್ಟಿ. ಇಟ್ ಈಸ್ ಕಂಪ್ಲೀಟ್ಲಿ ಎಕ್ಸೆಂಪ್ಟೆಡ್. ಆದ್ರೆ ಅದೇ ನೀವೇನಾದ್ರೂ ನನ್ನ ಹತ್ರ ಟ್ಯೂಷನ್ಸ್ ಬಂದ್ರೆ, ಪ್ರೈವೇಟ್ ಟ್ಯೂಷನ್ಸ್ ಬಂದ್ರೆ, ನಾನ್ ನಿಮ್ಗೇನಾದ್ರೂ ಸರ್ವಿಸ್ ಕೊಟ್ರೆ ನಾನು ಜಿಎಸ್ಟಿ ಆಗ್ತೀನಿ. ಎಷ್ಟು ಪರ್ಸೆಂಟ್ ಆಗ್ತೀನಿ? 14% ಸಿಜಿಎಸ್ಟಿ, 14% ಎಸ್ ಜಿಎಸ್ಟಿ, ಇನ್ ಟೋಟಲ್ 28% ಆಗ್ತೀನಿ. ಸೊ ಇಟ್ ಈಸ್ ಎ ಟ್ಯಾಕ್ಸಬಲ್ ಸರ್ವಿಸ್ ಅಂತ ಹೇಳ್ತೀನಿ. ಸ್ಪೀಡ್ ಪೋಸ್ಟ್ ಸರ್ವಿಸ್. ಸ್ಪೀಡ್ ಪೋಸ್ಟ್ ಸರ್ವಿಸ್ ಅಂದ್ರೆ ನೋಡಿ, ಮಾಮೂಲಿ ಪೋಸ್ಟಲ್ ಸರ್ವಿಸ್ ಅಂದ್ರೆ ಇಟ್ ಈಸ್ ಫುಲ್ಲಿ ಎಕ್ಸೆಂಪ್ಟೆಡ್. ಈಗ ಒಂದು ಪೋಸ್ಟ್ ಕಾರ್ಡ್ ಇರುತ್ತೆ, ಪೋಸ್ಟ್ ಕಾರ್ಡ್ಗೆ 1 ರೂಪಾಯಿದು 2 ರೂಪಾಯಿದು ಸ್ಟ್ಯಾಂಪ್ ಅಂಟಿಸಿ ಹೌದಾ ಪೋಸ್ಟ್ ಬಾಕ್ಸ್ ಅಲ್ಲಿ ಹಾಕಿದ್ರೆ ಅದು ಈಸಿಯಾಗಿ ಔಟ್ ಆಗುತ್ತೆ. ಈಗ ಪೋಸ್ಟಲ್ ಡಿಪಾರ್ಟ್ಮೆಂಟ್ ನವರು ಓಕೆನಾ ಈ ಆರ್ಡಿನರಿ ಪೋಸ್ಟಿಂಗ್ಗೆ, ಪೋಸ್ಟಲ್ ಸರ್ವಿಸಸ್ಗೆ ಯಾವುದೇ ಜಿಎಸ್ಟಿ ಅನ್ನ ಹಾಕಲ್ಲ. ಆದ್ರೆ ಸ್ಪೀಡ್ ಪೋಸ್ಟ್ ಬೇಕು, ಕ್ವಿಕ್ ಆಗಿ ಹೋಗ್ಬೇಕು ಓಕೆನಾ, 24 ಅವರ್ಸ್ ಅಲ್ಲಿ ರೀಚ್ ಆಗ್ಬೇಕು, ಅಥವಾ ನೀವೇನಾದ್ರೂ ಪಾರ್ಸಲ್ ನ ಕೊರಿಯರ್ ಮುಖಾಂತರ ಕಳಿಸ್ತಾ ಇದ್ರೆ ಆ ಕೊರಿಯರ್ ಆಫೀಸ್ ಅವರು ಕೂಡ ಏನ್ ಮಾಡ್ತಾರೆ? ಜಿಎಸ್ಟಿ ಅನ್ನ ಹಾಕ್ತಾರೆ. ಓಕೆನಾ? ಪಾರ್ಸಲ್ ವ್ಯಾಲ್ಯೂ ಎಷ್ಟಿದೆ ಅದರ ಮೇಲೆ ಜಿಎಸ್ಟಿ ಅನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಹೌಸ್ ಗಿವನ್ ಆನ್ ರೆಂಟ್ ಫಾರ್ ರೆಸಿಡೆನ್ಶಿಯಲ್ ಪರ್ಪಸ್ ಅಂತ ಇದೆ. ಸಿ, ಇಫ್ ಎನಿ ಹೌಸ್ ಇಸ್ ಗಿವನ್ ಫಾರ್ ರೆಸಿಡೆನ್ಶಿಯಲ್ ಪರ್ಪಸ್ ಫಾರ್ ಎ ರೆಂಟ್, ಇಟ್ ಈಸ್ ಫುಲ್ಲಿ ಎಕ್ಸೆಂಪ್ಟೆಡ್.
ಯಾಕೆ ಅಂದ್ರೆ ಅದಕ್ಕೂ ಜಿ ಎಸ್ ಟಿ ಹಾಕ್ಬಿಟ್ರೆ ಈಗಲೇ ಆಲ್ರೆಡಿ ಎಲ್ಲಾ ರೇಟ್ಗಳು ಜಾಸ್ತಿ ಆಗುತ್ತೆ. ಮನೆ ಬಾಡಿಗೆ ಮೇಲೂ ಜಿ ಎಸ್ ಟಿ ಕಲೆಕ್ಟ್ ಮಾಡ್ಕೊಟ್ರೆ ಕತೆ ಮುಗೀತು, ಹೌದಾ? ಸೊ ಅದಕ್ಕೋಸ್ಕರ ಅದೇ ಏನಾದ್ರು ಬಿಸ್ನೆಸ್ ಪ್ರಿಮೈಸಿಸ್ ಅಥವಾ ಬಿಲ್ಡಿಂಗ್ ಅನ್ನ ಕಮರ್ಷಿಯಲ್ ಪರ್ಪಸ್ಗೆ ಅಂತ ಕೊಟ್ಟಿದ್ರೆ ಅದನ್ನ ನಾವು ಜಿ ಎಸ್ ಟಿಗೆ ಒಳಪಡಿಸ್ತೀವಿ, ಜಿ ಎಸ್ ಟಿಗೆ ಅದು ಟ್ಯಾಕ್ಸಬಲ್ ಸರ್ವಿಸ್ ಆಗುತ್ತೆ. ನೆಕ್ಸ್ಟ್ ವ್ಯಾಲ್ಯೂ ಆಫ್ ಫ್ರೀ ಸರ್ವಿಸಸ್ ರೆಂಡರ್ ಟು ಫ್ರೆಂಡ್ಸ್. ನೋಡಿ, ಏನಾದ್ರೂ ನಿಮ್ಮ ಫ್ರೆಂಡ್ಗೆ ಏನಾದ್ರು ಸರ್ವಿಸ್ ಕೊಟ್ರಿ, ಸರ್ವಿಸ್ ಕೊಟ್ಬಿಟ್ಟು ಅರೆ ಫ್ರೆಂಡ್ ಅಂತ ಹೇಳ್ಬಿಟ್ಟು ಜಿ ಎಸ್ ಟಿ ಹಾಕದೇ ಇರ್ತೀರಾ? ಸಪೋಸ್ ನೀವು ಜಿ ಎಸ್ ಟಿ ಹಾಕಿಲ್ಲ ಅನ್ಕೊಳ್ಳಿ, ಫಸ್ಟ್ ನೀವು ಯಾರಿಗೆ ಗವರ್ಮೆಂಟ್ ಗೆ ಜಿ ಎಸ್ ಟಿ ಕಟ್ಟಬೇಕು. ನೀವ್ ಬೇಕಾದ್ರೆ ಫ್ರೀ ಸರ್ವಿಸ್ ಕೊಡಿ, ಬೇಡ ಅನ್ನಲ್ಲ ಗವರ್ಮೆಂಟ್. ಆದ್ರೆ ನೀವ್ ಎಷ್ಟು ಸರ್ವಿಸ್ ವ್ಯಾಲ್ಯೂ ಕೊಟ್ಟಿದ್ದೀರಾ ಅಷ್ಟನ್ ಮೇಲೆ ಜಿ ಎಸ್ ಟಿ ಕಟ್ಟಿ ಅಂತ ಹೇಳ್ತಾರೆ. ಆವಾಗ ನಿಮ್ಗೆ ನಷ್ಟ ಆಗುತ್ತೆ. ಸೊ ಟೋಟಲ್ ಆಗಿ ಎನಿ ವ್ಯಾಲ್ಯೂ ಆಫ್ ಸರ್ವಿಸ್ ಗಿವನ್ ಟು ಫ್ರೆಂಡ್ಸ್ ಫ್ರೀಲಿ, ಫ್ರೀ ಆಗಾದ್ರೂ ಕೊಡಿ, ಏನಾದ್ರೂ ಮಾಡಿ, ಇಟ್ ಈಸ್ ಟ್ಯಾಕ್ಸಬಲ್ ಸರ್ವಿಸ್ ಆಗುತ್ತೆ. ಸರ್ಟಿಫಿಕೇಶನ್ ಆಫ್ ಎಕ್ಸ್ಚೇಂಜ್ ಕಂಟ್ರೋಲ್ ಪರ್ಪಸ್ ಅಂತ ಇದೆ. ಸೊ ಇದು ಕೂಡ ಫುಲ್ಲಿ ಟ್ಯಾಕ್ಸಬಲ್ ಆಗುತ್ತೆ, ಅದರ ಮೇಲೂ ಜಿ ಎಸ್ ಟಿ 14% ಸೆಂಟ್ರಲ್ ಅಂಡ್ ಸ್ಟೇಟ್ ಜಿ ಎಸ್ ಟಿ ಬರುತ್ತೆ. ಸೆಕ್ರೆಟೇರಿಯಲ್ ಆಡಿಟಿಂಗ್ ಅಂತ ಇದೆ. ಸೊ ಸೆಕ್ರೆಟೇರಿಯಲ್ ಆಫೀಸ್ ಅಲ್ಲಿ ಹೋಗಿ ಆಡಿಟಿಂಗ್ ಸರ್ವಿಸ್ ಕೊಟ್ಟಿದ್ದಾರೆ ಒಬ್ಬ ಆಡಿಟರ್, ಅವರು ಆಡಿಟ್ ಫೀಸ್ ಅನ್ನು ಚಾರ್ಜ್ ಮಾಡಿದಾಗ ಆ ಆಡಿಟ್ ಫೀಸ್ ಅಲ್ಲಿ ಜಿ ಎಸ್ ಟಿ ಕೂಡ ಇನ್ಕ್ಲೂಡ್ ಮಾಡಿ ಕಲೆಕ್ಟ್ ಮಾಡ್ತಿರ್ತಾನೆ. ಸೊ ಆಡಿಟರ್, ಆಡಿಟ್ ಫರ್ಮ್ ಏನಿದೆ ಅಥವಾ ಒಬ್ಬ ಸಿಂಗಲ್ ಆಡಿಟರ್ ಏನಿದ್ದಾರೆ, ಅವನು ಖಂಡಿತ ಒಂದು ಇನ್ಸ್ಟಿಟ್ಯೂಷನ್ ಆಗ್ಲಿ, ಆಡಿಟ್ ಫರ್ಮ್ ಆಗ್ಲಿ, ಅವನು ಏನ್ ಕಟ್ಟಬೇಕಾಗುತ್ತೆ, ಟ್ಯಾಕ್ಸ್ ಜಿ ಎಸ್ ಟಿ ಅನ್ನ ಕಟ್ಟಬೇಕಾಗುತ್ತೆ. ಸೊ ದೇರ್ ಫಾರ್ ಸೆಕ್ರೆಟೇರಿಯಲ್ ಆಡಿಟಿಂಗ್ ಇಸ್ ಎ ಏನಂತ ಹೇಳ್ತೀವಿ, ಇಟ್ ಇಸ್ ಎ ಟ್ಯಾಕ್ಸಬಲ್ ಸರ್ವಿಸ್. ಲಿಕ್ವಿಡೇಟರ್ ಫೀ, ಲಿಕ್ವಿಡೇಟರ್ ಅಂದ್ರೆ ಯಾರು? ಇಸ್ ಅಪಾಯಿಂಟೆಡ್ ಬೈ ದ ಕೋರ್ಟ್ ಆಫ್ ಲಾ, ಹೌದಾ? ಅವನೇನಾದ್ರು ಒಂದ್ ಕಂಪನಿಗೆ ಲಿಕ್ವಿಡೇಷನ್ ಪ್ರಾಸೆಸ್ ಗೆ ಅಂತ ಹೇಳಿ ಅವನು ರೆಸ್ಪಾನ್ಸಿಬಿಲಿಟಿ ತಗೊಂಡಾಗ ಅವನು ಕಂಪನಿಯಿಂದ ಎಷ್ಟು ಫೀಸ್ ಅನ್ನ ಪಡಿತಾ ಇದ್ದಾನೆ, ಓಕೆನಾ, ಆ ಫೀಸ್ ಗೆ ಜಿ ಎಸ್ ಟಿ ಅನ್ನ ಸೇರಿಸ್ತಾನೆ. ಸೊ ಅದಕ್ಕೋಸ್ಕರ ಆ ಆಡಿಟರ್ ಅಥವಾ ಲಿಕ್ವಿಡೇಟರ್ ಏನಿದ್ದಾರೆ ಅವರನ್ನ ನಾವು ಅದೊಂದು ಫರ್ಮ್ ಅಂತ ಹೇಳ್ತೀವಿ, ಅವರು ಕೂಡ ಟ್ಯಾಕ್ಸ್ ಅನ್ನ ಜಿ ಎಸ್ ಟಿ ಅನ್ನ ಇನ್ಕ್ಲೂಡ್ ಮಾಡಿ ಕಂಪನಿ ಹತ್ರ ಇಸ್ಕೋತಾರೆ. ಸೊ ಅದಕ್ಕೋಸ್ಕರ ಇದು ಕೂಡ ಟ್ಯಾಕ್ಸಬಲ್ ಸರ್ವಿಸ್ ಆಗುತ್ತೆ. ವೇಕೆಂಟ್ ಲ್ಯಾಂಡ್ ಯೂಸ್ ಫಾರ್ ಹಾರ್ಟಿಕಲ್ಚರ್ ಅಂತ ಇದೆ. ನೋಡಿ, ಇಫ್ ಇಟ್ ಈಸ್ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಸಿರಿಕಲ್ಚರ್ ಈ ತರದ್ದು ಯಾವ್ದಾದ್ರೂ ಇದ್ರೆ, ಎನಿ ಇನ್ಕಮ್ ಆರ್ ಎನಿ ಸರ್ವಿಸಸ್ ಪ್ರೊವೈಡೆಡ್ ಟು ಅಗ್ರಿಕಲ್ಚರ್, ಸಿರಿಕಲ್ಚರ್, ಹಾರ್ಟಿಕಲ್ಚರ್ ಈಸ್ ಫುಲ್ಲಿ ಎಕ್ಸೆಂಪ್ಟೆಡ್ ಫ್ರಮ್ ಟ್ಯಾಕ್ಸಸ್. ಸೊ ದೇರ್ ಫೋರ್ ಇಟ್ ಈಸ್ ನಾಟ್ ಎ ಏನೋ ಟ್ಯಾಕ್ಸಿಬಲ್ ಸರ್ವಿಸ್. ಸೇಲ್ ಆಫ್ ಟೈಮ್ ಸ್ಲಾಟ್ ಟು ಬ್ರಾಡ್ಕಾಸ್ಟಿಂಗ್ ಆರ್ಗನೈಸೇಷನ್. ಬ್ರಾಡ್ಕಾಸ್ಟಿಂಗ್ ಅಂದ್ರೆ ಏನೋ, ಅದು ರೇಡಿಯೋ ಆಗಿರ್ಬೋದು ಅಥವಾ ಟೆಲಿವಿಷನ್ ಆಗಿರ್ಬೋದು. ಟೆಲಿವಿಷನ್ ಅಲ್ಲಿ ಏನಾದ್ರೂ ಅಡ್ವರ್ಟೈಸ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರೆ ಆ ಟೆಲಿವಿಷನ್ ಚಾನೆಲ್ ಅವರು, ಓಕೆನಾ, ಒಂದು ನಿಮಿಷಕ್ಕೆ ಇಷ್ಟು, ಒಂದು ಸೆಕೆಂಡ್ ಇಷ್ಟು, ಹತ್ತು ಸೆಕೆಂಡ್ ಇಷ್ಟು ಅಂತ ಹೇಳಿ ನಿಮಗೆ ಚಾರ್ಜ್ ಮಾಡ್ತಾರೆ. ಆ ಚಾರ್ಜಸ್ ಅಲ್ಲಿ, ಆ ಸರ್ವಿಸ್ ಅಮೌಂಟ್ ಅಲ್ಲಿ, ಸರ್ವಿಸ್ ಚಾರ್ಜಸ್ ಅಲ್ಲಿ ಜಿ ಎಸ್ ಟಿ ಅನ್ನ ಕೂಡ ಇನ್ಕ್ಲೂಡ್ ಮಾಡ್ತಾರೆ. ಸೊ ದೇರ್ ಫೋರ್ ಅದು ಕೂಡ ಟ್ಯಾಕ್ಸಬಲ್ ಸರ್ವಿಸ್ ಆಗುತ್ತೆ ಅಂತ ಆಯ್ತಾ. ಸೊ ಐ ಹೋಪ್ ಎಲ್ರಿಗೂ ಅರ್ಥ ಆಯ್ತು ಅನ್ಸುತ್ತೆ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಸರ್ವಿಸ್ ಪ್ರೊವೈಡ್ ಟು ಫಾರಿನ್ ಡಿಪ್ಲೊಮ್ಯಾಟಿಕ್ ಮಿಷನ್ ಈಸ್ ಎಕ್ಸೆಂಪ್ಟೆಡ್ ಫ್ರಮ್ ಟ್ಯಾಕ್ಸಸ್. ಪ್ಲೀಸ್ ಕರೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಅರ್ಜೆಂಟ್ ಅರ್ಜೆಂಟ್ ಆಗಿ ಏನೋ ಸಣ್ಣ ಮಿಸ್ಟೇಕ್ ಆಗಿದೆ, ಐ ಆಮ್ ವೆರಿ ಸಾರಿ. ಥ್ಯಾಂಕ್ ಯು ಸೋ ಮಚ್.